Something that I've always wanted to ask an orthopedic doctor is cracking your knuckles or bones ದಟ್ ಇಸ್ good or ನಾರ್ಮಲ್. bad? ಅದು ಪೇನ್ಲೆಸ್ ಕ್ರ್ಯಾಕ್ಲಿಂಗ್ ಇಸ್ ವೆರಿ ನಾರ್ಮಲ್. ಅದು ಜಾಯಿಂಟಲ್ಲಿ ಗ್ಯಾಸ್ ಲಿಬರೇಟ್ ಆಗುತ್ತೆ, ಅದು ಅದರಿಂದ ಅದು ಆ ಥರ ಜಾಯಿಂಟ್ಸಲ್ಲಿ ಕ್ರ್ಯಾಕ್ಲಿಂಗ್ ಸೌಂಡ್ ಬರುತ್ತೆ. ವೆರಿ ಮಚ್ ನಾರ್ಮಲ್. ಟಕ್ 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 ಅಂತ ನೀವು ಅದೇ ತಾನೇ ಕೇಳ್ತಾ ಇರೋದು, ಅದು ವೆರಿ ಮಚ್ ನಾರ್ಮಲ್. ಪೇನ್ಫುಲ್ ಕ್ರ್ಯಾಕ್ಲಿಂಗ್ ಈಸ್ ಟು ಬಿ ಎಕ್ಸಾಮಿನ್ಡ್. ಅದು ಜಾಯಿಂಟ್ಗೆ ಚೇಂಜ್ ಆಗುತ್ತೆ. ಪೇನ್ಲೆಸ್ ಥಿಂಗ್ ಇಗ್ನೋರ್ ಇಟ್ ಇಸ್ ಅ ಸೇಫ್ ಥಿಂಗ್.